ಇದು ಶುಭೋದಯದ ದಿವಸ. ಆ ಆ ಆ ಇದು ಶುಭೋದಯದ ದಿವಸ. ಆ ಆ ಆ ಧರಿಸುದಾಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು. ಆ ಆ ಆ ಮಧುವಣಿಗರನು ನೋಡುವೆನು. ಮುದದಿಂ ಬೆಳಗಲಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ. ದಕ್ಷ ಬ್ರಹ್ಮ, ದಕ್ಷ ಬ್ರಹ್ಮ, ನಿನ್ನ ಸುತಿಯರ ಮನಾರಥ ಎಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸುಸ್ತಿವಾಚಕವನ್ನು ಎತ್ತರಗೊಳಿಸುತ್ತಿರುವುದು. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಸುಖವಾಗಿ ಬಾಳು. ಕಲ್ಯಾಣವಾಯಿತು ಈ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ. ವಟುದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರಂತೆ ಕಾಣುತ್ತಿರುವ ಆ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯನ್ನೇ ನಿರ್ಮಿಸುವಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು, ಮಿಗಿಲಾಗಿ ಇಲ್ಲಿ ಕಾಣುತ್ತಿರುವ ಶಿವಭಕ್ತ ಶಿಖಾಮಣಿ, ದದೀಜೆ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ತಳುವೇಕೆ ದಕ್ಷದೇವ, ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ಕಲ್ಯಾಣ ಮಾಡು. ಬ್ರಹ್ಮಚಾರಿ, ನೆರೆದರೆ ಈ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು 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 ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜ ಹಂಸಿಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ. ವಟುದೇವ, ಮಧುವಣಿಗರನ್ನು ಮಾತನಾಡಿಸು. ಹೆಸರಾಂತ ಋಷಿಗಳು ಸರ್ವೇಶ್ವರನನ್ನು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಭೃಗುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನ ಅಥವಾ ನಿನಗೆ ಜಾಮಾತನು? ಅವರೊಂದು ವಿಷಯವನ್ನು ನನಗೆ ತಿಳಿಯದು. ಸಕಲ ಸುರ ಗಂಧರ್ವಗೆ ಅಧಿಪತಿ ಆಗಿ ರಾಜಸಾದ ವೇಳೆಂದರಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಾಂಗಲ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ, ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣನಾದ ಗುರುದೇವ. ಅಲ್ಲದೆ ನನ್ನ ಪಂಚಭೂತದ ಕರ್ಮದ ಅನುಬಂಧವನ್ನು ನುಗ್ಗತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸ ದಕ್ಷ ದೇವ, ನಾನು ನಿನ್ನ ಹಿತೈಷಿಯಾದನು ನಿನ್ನ ಅಂತರಂಗದ ಆಲೋಚನೆಯ ಮನೆಯಲ್ಲಿ ಇದೀಗ ಲಕ್ಷ ಮಂದಿರವು ಅನೇಕ
ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿರುವ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುದ್ದಿಯರ ಕಲ್ಯಾಣವನ್ನು. ಘನಗಂಭೀರದ ಸರದಿಯಂತೆ ರಸಾಂತವಾಗಿ ರಂಜಿಸಲಿ ನಿನ್ನ ಪುತ್ರಿಯರು. ಆಜ್ಞೆ. ತಥಾಸ್ತು. ಬಾ ಶಂಕರ ಬಾ. ಈ ನನ್ನ ಸುತೆಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತೆಯರ ಪ್ರೇಮ, ಅದ್ಯಾವ ಸುತ್ತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ನಾ ಬಂದೆನು ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿಯಾದಳು ಕೈಲಾಸಕ್ಕೆ ರಾಣಿ. ದಕ್ಷಪತಿ ಅಮರರ ತೇಜದಿಂ ಮೆರೆವ ಅಮರರ ತೇಜದಿಂ ಮೆರೆವ ಸಮುದಯ ಸೌಭಾಗ್ಯದಿಂದ ಸೇವ ದಕ್ಷಲೋಕವಿದು. ಜನಾರ್ದನ, ದಕ್ಷಲೋಕವಿದು, ದಕ್ಷಲೋಕವಿದು. ದಕ್ಷಪತಿ ಅಮಿತ ಗುಣಮತಿ ಎನಿಪಸತಿ. ದಕ್ಷ. ಜನಾರ್ದನ, ಅಮಿತ ಗುಣಮತಿ ಎನಿಪಸತಿ. ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಇದನ್ನು ವಿವೇಕಿಸಿದ ನೀನಲ್ಲವೇ ಭಾಗ್ಯಶಾಲಿಯು. ಧನ್ಯನಾದೆ ಧನಾರ್ದನ. ದಕ್ಷದೇವ, ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ದೇವ ಯಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ದೇವ ಯಕ್ಷಾಧಿಪತಿ ದೇವನೇ. ಆಸ ಸುಮಾಲೆಗೆ ದಾಸತೆಯಿಂದಲೇ ಆಸ ಸುಮಾಲೆಗೆ ದಾಸತೆಯಿಂದಲೇ ಶಾಂತತೆಯಿಂ ಸಂಭವಿಯ ಕರುಣಿಸು ನೀ. ಶಾಂತತೆಯಿಂ ಸಂಭವಿಯ ಕರುಣಿಸು ನೀ. ಶಾಂತತೆಯಿಂ ಸಂಭವಿಯ ಕರುಣಿಸು ನೀ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೆ ದೇವ ಯಕ್ಷಾಧಿಪತಿ ದೇವನೇ. ದಕ್ಷದೇವ, ಅಕ್ಷತೆಯಿಂದಲೇ ವೀಕ್ಷಿಸಲಾಸದೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ.
ದಕ್ಷತೆಯಿಂದಲೇ ಕಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ದಾಕ್ಷಾಯಿಣಿಯ ಆ ಆ ಆ ದಾಕ್ಷಾಯಿಣಿಯ ಅಗ್ಗದು ಪಾಲನ ದಾಕ್ಷಾಯಿಣಿಯ ಅಗ್ಗದು ಪಾಲನ ದಾಕ್ಷಾಯಿಣಿಯ ಅಗ್ಗದು ಪಾಲನ ದಾಕ್ಷಾಯಿಣಿಯ ಅಗ್ಗದು ಪಾಲನ ಬಾಸುರದಿಂ ಬಾಸಿಗದಿಂ ಭಾವಿಸಿ ಬಾಸುರದಿಂ ಬಾಸಿಗದಿಂ ಭಾವಿಸಿ ಬಾಸುರದಿಂ ಬಾಸಿಗದಿಂ ಭಾವಿಸಿ ದಕ್ಷೇಂದ್ರ ತುರಧೀರ ಗುಣ ಸಾಂದ್ರನೆ ದೇವ ಯಕ್ಷಾಧಿಪತಿ ದೇವನೇ ದಕ್ಷ ದೇವ ಬ್ರಹ್ಮದೇವ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವ ಸತಿಯರು ಒಂದಾಗುವ ಭಕ್ತಿಯ ಜಗತ್ತಿಗೆ ಹರಡಿಸಿದ ನೀನೇ ಪುಣ್ಯಶಾಲಿ. ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಏನು ಆಕಾಶದಿಂದ ಬೀಳುವ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕು. ಈ ಗಂಧರ್ವರಿಗೆ ಹೌದು. ಎಲೆ ಈ ಗಂಧರ್ವಪತಿಯಾದ ವಸುಂಧರನೇ, ನನ್ನ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆಯು ಪದ್ಮದೇವಿಯಲ್ಲಿ. ಅದಾವ ಪ್ರೇಮವೋ ನನ್ನ ಹೃದಯದಲ್ಲಿ ಸುತ್ತಿಗಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠದ ಮೇಲೆ. ಮಧುವಣಿಗನಾಗು ಚಂದ್ರಮ. ಮಧುವಣಿಗ ತನವನ್ನ ಮನವೆತ್ತಿ ಸಾರುತ್ತಿದೆ ಈ ದಕ್ಷಲೋಕದಲ್ಲಿ. ಈ ಭಾಗ್ಯವನ್ನು ನೀನು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷಲೋಕಕ್ಕೆ ಕುಮಿದ ಮಿತ್ರ. ನಿನಗಾಗಿ ಜನಿಸಿರುವಲ ರೋಹಿಣಾದೇವಿ. ಅಲ್ಲದೆ ನಿನಗೆ ನನ್ನ 27 ಪುತ್ರಿಯರನ್ನು ಕೊಟ್ಟು ವಿವಾಹ ಮಾಡುವೆನು. ಉಡಿಯುವೆರೆ ತನ್ನ ಮನದಾಸೆ ಮಂದಾರ ವಲ್ಲಿ ಅಸುರಾಮ ತೆರೆದಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನ್ನ ನೆನಪಿನಲ್ಲಿ ಚಂದ್ರಮ್ಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನ ಧರ್ಮವಿರಬೇಕು. ದಗದಗಿಸಲ್ ಕಾಲಾಗ್ನಿಯಂ ದಗದಗಿಸಲ್ ಭಯಂಕರ ಭೈರವಿಯ ಶೂಲದಿಂ ದಗದಗಿಸುವಿ ದಕ್ಷವೀರನ ದಗದಗಿಸುವಿ ದಕ್ಷವೀರನ ದಗದಗಿಸುವಿ ಗಾಢ ಪ್ರತಿಜ್ಞೆಯಂ ಸೈರಿಸು ಕುಮಿದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಆಗಬಹುದು. ದಕ್ಷ ದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವನಾದ ಪರಶಿವನನ್ನು ಮಾತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ತಪೋಫಲತಿ ನಾಮ ಮೆರೆಯುವೆಯನಗೆ ಸಮಾನರಾಗಿಸರೆ ತರೆಯೊಳಗೆ ಸುರರೊಳಗೆ ದೇವ ತಪೋಫಲತಿ ನಾಮ ಮೆರೆಯುವೆಯನಗೆ ಸಮಾನರಾಗಿಸರೆ ತರೆಯೊಳಗೆ
ಸುರರೊಳಗೆ ಸುರರ ಮಾತಿಗೆ ಬೆದರುವೆ ಏಕೆ ಸುರರು ಹೆಸರಿತ ಆಟಿಗೆ ಸುರರ ಮಾತಿಗೆ ಬೆದರುವೆ ಏಕೆ ಸುರರು ಎನಗೆ ಸರಿಸ ಆಟಿಗೆ ಸಮನಾಟಿಗ ರೈತರ ಎಳ್ಳೆನಗೆ ಸಮನಾಟಿಗ ರೈತರ ಎಳ್ಳೆನಗೆ ಬಲದಿನ ನಡೆಯುವ ಎನಗೆ ಸಮಾನರಾಗಿಗರೆ ಧರೆಯೊಳಗೆ ಸುರರೊಳಗೆ ಕರೆಯೊಳಗೆ ಸುರರೊಳಗೆ ಧರೆಯೊಳಗೆ ಸುರರೊಳಗೆ ತಪೋ ಬಲದಿನ ಮೆರೆಯುವ ಎನಗೆ ಸಮಾನರಾಗಿಗರೆ ಧರೆಯೊಳಗೆ ಸುರರೊಳಗೆ ತಪೋಬಲಕಿನ ಮೆರೆಯುವ ಎನಗೆ ಸಮಾನರಾಧಿಕತೆ ಧರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರುವ ಏಕೆ ಸುರರು ಎನಗೆ ಸರಿಸ ಆಟಿಗೆ ಸುರರ ಮಾತಿಗೆ ಬೆದರುವ ಏಕೆ ಸುರರು ಎನಗೆ ಸರಿಸ ಆಟಿಗೆ ಸಮನಾದಿಗಳ ಇತರ ಎಳ್ಳೆನಗೆ ಸಮನಾದಿಗಳ ಇತರ ಎಳ್ಳೆನಗೆ ತಮೋ ಬಲದಿನ ಮೆರೆಯುವ ಸಮಾನರಾಧಿಕತೆ ಧರೆಯೊಳಗೆ ಸುರರೊಳಗೆ ದಕ್ಷರಾಜ ಗುರುದೇವ, ದೇವತೆಗಳ ಮಾತನ್ನು ನಂಬಬೇಡ. ಈ ಬ್ರಹ್ಮನು ಹಳೆ ದಿನದ ವೈದಿಕ ಈ ಜನಾರ್ದನನು ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಗುರುದೇವ, ಶಾಂತನಾಗು. ಅದು ಮುಂದೆ ನನಗೆ ಗೊತ್ತಾಗುತ್ತದೆ. ಈ ಭೃಗುವೀರರಿಗೆ ದೇವತೆಗಳಿಂದ ತಿಳಿದುಕೊಳ್ಳುವ ಕಾರ್ಯ ಬಂದಿಲ್ಲ. ಈ ದಕ್ಷ ಲೋಕದಲ್ಲಿ ನಾಗಸರ್ಪದ ರಕ್ತದ ಹೆಡೆಯಂತೆ ದೇವನಾರಿಯರು ಆರತಿಯನ್ನು ಹಿಡಿದು ಶಿವಸತಿಯರ ವಿವಾಹವನ್ನು ಹಾರೈಸುತ್ತಿರುವುದು. ಎಲ್ಲರೂ ವಿವಾಹದಲ್ಲಿ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಯೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವನು. ಶಿವೋಹಂ. ಸೌಭಾಗ್ಯಶಾಲಿನಿಯರೇ, ಮಧುವಣಿಗಿತ್ತಿಯರ ಮಾಲೆಯು ಮಧುವಣಿಗಿತ್ತಿಯರ ಮುದ್ದಾದ ಹಸ್ತವು ಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಿನಲ್ಲಿ ರಂಜಿಸಲಿ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತೆ.
ಸಕಲ ಲೋಕಗಳ ಪಾಲಿಪ ಈ ದೊರೆಗೆ ರಸುಲಗೆ ಬೀರುತ್ತ ಮದುಮಗಳಾಗಿದೆ. ಸಕಲ ಲೋಕಗಳ ಪಾಲಿಪ ಈ ದೊರೆಗೆ ರಸುಲಗೆ ಬೀರುತ್ತ ಮದುಮಗಳಾಗಿದೆ. ಎಂದಿಗೆ ಪಾವನ ಜೀವನ ಇಂದಿಗೆ ಪಾವನ ಜೀವನ ಜಗದೊಳಗನ ಕೈ ಹಿಡಿಯುತ್ತ ಧನ್ಯನಾದೆನ. ಜಗದೊಳಗನ ಕೈ ಹಿಡಿಯುತ್ತ ಧನ್ಯನಾದೆನ. ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದು ಗೆಳಗೆ ಶ್ರೀಮತಿಯಾದೆನೋ. ಬಯಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು. ಪ್ರಮಾಣವಾಗಿವೆ ಕೈ ಸೇರಿತು. ಬಯಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು. ಪ್ರಮಾಣವಾಗಿವೆ ಕೈ ಸೇರಿತು. ಜಗದ ಜನಕನ ನನ್ನಿ ವಲ್ಲಭನ ಜಗದ ಜನಕನ ನನ್ನಿ ವಲ್ಲಭನ ನಿರಜೀವಿಯ ಸೌಭಾಗ್ಯವೇ ನನ್ನದಾಯಿತು. ಚಿರಜೀವಿಯ ಸೌಭಾಗ್ಯವೇ ನನ್ನದಾಯಿತು. ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದು ಗೆಳಗೆ ಶ್ರೀಮತಿ ಭಾಗ್ಯವೋ. ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜನುಮ ಜನುಮದಲ್ಲೂ ನನಗೆ ಜೀವನೇ ಬೆಳ. ಜನುಮ ಜನುಮದಲ್ಲೂ ನನಗೆ ಜೀವನೇ ಬೆಳ. ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದು ಗೆಳಗೆ ಶ್ರೀಮತಿ ಭಾಗ್ಯವೋ. ಕಲ್ಯಾಣವೋ ಶುಭ ಕಲ್ಯಾಣವೋ. ಪಟ್ಟು ಪೀತಾಂಬರ ಬಂಟು ಜಯಕಾರಿ ಚುಂಬಕ ತಂಟು. ಪಟ್ಟು ಪೀತಾಂಬರ ಬಂಟು ಜಯಕಾರಿ ಚುಂಬಕ ತಂಟು. ಕಡಿದ ಕಾಲುಂಗುರಕ್ಕೆ ಭಾರತ್ಯಾದ ಹಳ್ಳಿಯ ಬೆಂಟು. ಕಡಿದ ಕಾಲುಂಗುರಕ್ಕೆ ಭಾರವಾದ ಹಳ್ಳಿಯ ಬೆಂಟು. ಮದುಮಗಳಾಗುವೆ ಸುಮ್ಮನೇನೆ ಫಲಿಸಿತು ವರವಿನ ಪೂಜಾ ಫಲ. ಬಂದೇ ಚಂದ್ರಮನ ಫಲಿಸಿತು ವರವಿನ ಪೂಜಾ ಫಲ. ಸುವಿಸುವಾಲೆ ಮಾಲೆ ಮಾಲೆ ಸೊಪ್ಪ
ಮೋದ ಪರಮ ವಿನೋದ ಮಧುರ ಸುರ ಸಮುದಯ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಹಿ ಧನುಜಯರ ಮಧುರ ಸುಮಮ ನೆಗಳ ತೆರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರವು ಸುಂದರ ಸುಧಾಕರ ಭೃಗುವರ ದಿನಿಕರ ಮಂದಿರ ದಿನಕರ ಪೊಳೆವ ಸಕಲ ಕಲ ದರ ಕರ ಮೆಸೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವುರ ಶಿಸುವ ಸುರ ಮಧುವಣಿಗರ ಶಿಬಿರ ಶಿಸುವ ಸುರ ಮಧುವಣಿಗರ ಶಿಬಿರ ಗಜತುರಗ ವಿಧ ವಿಧ ತೆರೆ ಮಧುರ ಭೂಮಿಯೊಳಿದು ಬೆಳಗುವ ಪರಿಸರ ರಸಿಕರನ್ನು ಭ್ರಮೆಗೊಳಿಸಲಿ ತೆರ ಸುರ ಸುಮಧುರ ನಿಲಯವಿದು ಮನಗೆ ಮುದವ ಕೊಡುವ ಸಮುದ್ರ ಪರಿ ವೀರ ಬಿಸುವ ಮಖ ರತಿಕರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವಿದು ಕನಕಧಿಪರ ಶಿವನು ನಿನಗಾಗಿ ಕುಳಿತಿರುವ ಕನಕಧಿಪರ ಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸಿದ ಮಾಲೆಯ
ಪ್ರಾಣ ಉಮಾರಮಣ. ದೇವ ನಿನ್ನ ಧ್ಯಾನ ದೇವಾಮೃತ ಪಾನ, ನೀನೇ ನನ್ನ ಪ್ರಾಣ ಉಮಾರಮಣ. ಭೂಲೋಕದಲ್ಲಿ ಅಲೆಸುತ್ತಲಿರುವೆ, ಕಲ್ಲಕ ಪ್ರಿಯನೆಂದು ಹೊಗಳುತ್ತಲಿರುವೆ. ಭೂಲೋಕದಲ್ಲಿ ಅಲೆಸುತ್ತಲಿರುವೆ, ಕಲ್ಲಕ ಪ್ರಿಯನೆಂದು ಹೊಗಳುತ್ತಲಿರುವೆ. ಏನೇ ಬರಲಿ ನಿನ್ನಯ ವರವೇ, ಏನೇ ಬರಲಿ ನಿನ್ನಯ ವರವೇ, ನಿನ್ನಯ ಪ್ರಾಣವೇ ಲೋಕ ಕಲ್ಯಾಣ. ನಿನ್ನಯ ಪ್ರಾಣವೇ ಲೋಕ ಕಲ್ಯಾಣ, ನೀನೇ ನನ್ನ ಪ್ರಾಣ ಉಮಾರಮಣ. ದೇವ ನಿನ್ನ ಧ್ಯಾನ ದೇವಾಮೃತ ಪಾನ, ನೀನೇ ನನ್ನ ಪ್ರಾಣ ಉಮಾರಮಣ. ಉಮಾರಮಣ ಉಮಾರಮಣ ಉಮಾರಮಣ. ಮಹಾದೇವ ಮಹಾದೇವ. ದಕ್ಷ ಶ್ರುತಿಯನ್ನು ವಿವಾಹವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳಿಗೆ ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನ ಅನೇಕ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅದರಲ್ಲಿ ಸುರಸುಂದರಿಯಾದ ರೋಹಿಣಿ ಒಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರಿ ಶಿವಮೆರುವಿನ ದರ್ಶನಾರ್ಥವಾಗಿ ಹೊರಟಿರುವನು. ಎಲ್ಲ ಶ್ರುತಿಯರಲ್ಲೂ ಸಮಾನ ಧರ್ಮನಿರಬೇಕೆಂದು ಆಜ್ಞೆ ಮಾಡಿದ ದಕ್ಷನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿಭವವನ್ನು ನೋಡುವೆನು. ಮಹಾದೇವ ಮಹಾದೇವ. ಜಯ ಜಯ ಲೋಕಾವನ ಪಾವನ, ಜಯ ಜಯ ಮಂಜುಳ ಲೀಲಾ ಲೋಲ, ಜಯ ಜಯ ಲೋಕಾವನ. ಆ ಮಹಾದೇವ ಮಹಾದೇವ. ಪಾವನ ಚರಣ ಶೋಭಿತ ನಯನ, ಪಾವನ ಚರಣ ಶೋಭಿತ ನಯನ, ನಿತ್ಯ ನಿರಾಮಯ ನಿರಂಜನ. ನಿತ್ಯ ನಿರಾಮಯ ನಿರಂಜನ, ಜಯ ಜಯ ಲೋಕಾವನ ಪಾವನ, ಜಯ ಜಯ ಮಂಜುಳ ಲೀಲಾ ಲೋಲ, ಜಯ ಜಯ ಲೋಕಾವನ. ಆ ಮಹಾದೇವ ಮಹಾದೇವ. ನಿರುಪಮ ನಿರ್ಮಲ ಮಧುರಾಕಾರ, ನಿರುಪಮ ನಿರ್ಮಲ ಮಧುರಾಕಾರ, ನಿರುಪಮ ನಿರ್ಮಲ ಮಧುರಾಕಾರ, ಧರ್ಮಪರಾಯಣ ಪರಮೇಶ್ವರ, ಧರ್ಮಪರಾಯಣ ಪರಮೇಶ್ವರ, ಜಯ ಜಯ ಲೋಕಾವನ ಪಾವನ, ಜಯ ಜಯ ಮಂಜುಳ ಲೀಲಾ ಲೋಲ, ಜಯ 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 ಲೋಕಾವನ. ಆ
ಸುರಲೋಕದ ಸೌಂದರ್ಯ ಲಹರಿ ಗಾನ ನಾಟ್ಯ ಕಿಶೋರಿ ಈ ಚಂದ್ರಮನ ಪ್ರೇಮ ಚಕೋರಿ ಸುಂದರಿ ಬಾ ಸುಂದರಿ ಬಾ ಸುರ ಸುಂದರಿ ರೋಹಿಣ ಕಲೆಯೇ ರೋಹಿಣ ಬಾರೆ ಕಲೆಯೇ ರೋಹಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾ ತಾರೆ ಕಲೆಯೇ ರೋಹಿಣ ಬಾರೆ ಮಾಮರ ಸಂಪಲ್ಲಿ ಮಿಂದ ಕೋಗಿಲೆ ಮಧುರ ಗಾನವು ನಿನ್ವಲವು ಮಾಮರ ಸಂಪಲ್ಲಿ ಮಿಂದ ಕೋಗಿಲೆ ಮಧುರ ಗಾನವು ನಿನ್ವಲವು ನೀರೆ ನಿನ್ನ ಸವಿಗಾನ ಸುಖದಲ್ಲಿ ನೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ನೀರೆ ನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ರಾಗದ ಲೀಲೆಯ ಜ್ಞಾನ ತುಂಬಿನಿ ನಟನವಾಡು ಚತುರೇ ರಾಗದ ಲೀಲೆಯ ಜ್ಞಾನ ತುಂಬಿನಿ ನಟನವಾಡು ಚತುರೇ ಕೋಮಲೆ ನಿನ್ನ ರೋಹಿಣ ಗಂಡು ನಾಚಿತು ರೋಹಿಣ ಕೋಮಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ನವಿಲೆ ಕಲೆಯೇ ರೋಹಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾ ತಾರೆ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ
ಪ್ರಾಣೇಶ್ವರಿ, ಚಂದ್ರಮ್ಮ, ರೋಹಿಣ, ಸ್ವಾಮಿ, ರೋಹಿಣ, ಚಂದ್ರಮ್ಮ, ರೋಹಿಣ, ಸಂತೋಷವಿ, ಸಂತೋಷವು. ಕೋಮಲೇಶನೇ ಸ್ವಾಮಿ, ದೇವಿ, ಎನ್ನ ದೇವನೇ ಹೇಳು ದೇವಿ, ದೇವ, ಹೇಳು ದೇವಿ. ಕೋಮಲೇಶನೇ ಎನ್ನ ದೇವನೇ ಕಾಣೆ ನಿಂತ ಚೆಲುವಾ ದೇವನೇ ಬಾಳ ಆನಂದವ ಆನಂದವ ಕಾವ್ಯ ಸುಧಾಕಾರ ಕಲಿ ದೇವನೇ ಬಾರ ದೇವನೇ ಬಾರ ಸ್ವಾಮಿ, ಸುಧಾಕರ ದೇವ, ಚಂದ್ರಲೋಕಕ್ಕೆ ಹೋಗುವ ನಾವು ಎಲ್ಲಿಗೆ ಬರಲು ಕಾರಣವೇನು ಸ್ವಾಮಿ? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವಮೇರು ಪರ್ವತವು. ಈ ಘನ ಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನ ಮಾಡಬೇಕು. ದೇವ, ಇದೇ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರವು? ಹೌದು, ಈ ಕೈಲಾಸಾಧಿಪತಿಯಾದ ಆ ಶಂಕರನ ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ದೇವ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮನ್ನು ಕೈ ಹಿಡಿದ ನಾನಲ್ವೇ ಸ್ವಾಮಿ ಭಾಗ್ಯಶಾಲಿಯು? ಹೌದು. ಅದು ಹಾಗಿರ್ಲಿ, ನುಡಿದ ನನ್ನ ಸಹೋದರರೇನು ಎಲ್ಲಿ ಬಿಟ್ಟು ಬಂದ್ರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲಾದೇವಿಯು ನೀನಲ್ಲವೇ? ನನಗೆ ದಕ್ಷ ಸುತಿಯರಲ್ಲಿ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿಯೂ ಚಂದ್ರಮ್ಮ ಪಿತನಾಲಯದಲ್ಲಿ ನುಡಿದ ನನ್ನ ತಂದೆಯ ಮಾತುಗಳನ್ನು ಪಿತಾನಾಲಯದಲ್ಲಿ ನಿನ್ನ ತಂದೆಯ ಮಾತು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆಯೇ ವರ್ತಿಸುವೆನು. ಬಾರೋಹಿಣ, ಈ ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿಗುಹೆಗಳನ್ನು ನೋಡಿಕೊಂಡು ಹಾಗೆ ಆನಂದ ಕಾಲ ಕಳೆಯೋಣ. ನನ್ನೆದೆ ವೀಣೆ ಪ್ರಿಯನಿ ಮೀಟಿದೆ, ವಲ್ಲವಿನ ರಾಗ ಪ್ರಿಯನ ಆಡಿದೆ. ನನ್ನೆದೆ ವೀಣೆ ಪ್ರಿಯನಿ ಮೀಟಿದೆ, ಒಲವಿನ ರಾಗ ಪ್ರಿಯನ ಆಡಿದೆ. ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ ನಮಗಾಗಿ ಮೀಸಲಾಯಿತು ಈ ಶುಭಗಳಿಗೆ, ಶೃಂಗಾರಗೊಂಡಿತೆ ಮಾನಸ ಮಳಿಗೆ. ನಮಗಾಗಿ ಮೀಸಲಾಯಿತು ಈ ಶುಭಗಳಿಗೆ, ಶೃಂಗಾರಗೊಂಡಿತೆ ಮಾನಸ ಮಳಿಗೆ. ಸುರಲೋಕದೊಡವೆ ಮನಸೂರಗೊಂಡ ಚಲುವೆ, ಸುರಲೋಕದೊಡವೆ ಮನಸೂರಗೊಂಡ ಚಲುವೆ. ಬಾಮೆಲ್ಲಗೆ ಓ ಮಲ್ಲಿಗೆ ನನ್ನ ತೋಳಿಗೆ, ಬಾಮೆಲ್ಲಗೆ ಓ ಮಲ್ಲಿಗೆ ನನ್ನ ತೋಳಿಗೆ. ನನ್ನೆದೆ ವೀಣೆ ಪ್ರಿಯನಿ ಮೀಟಿದೆ, ಒಲವಿನ ರಾಗ ಪ್ರಿಯನಾಡಿದೆ.
ಆಚಾರವಿಲ್ಲ ಅಪಚಾರವಿಲ್ಲ ಎಂದೆಂದು ನನ್ನ ಪ್ರೀತಿಗೆ. ಆಚಾರವಿಲ್ಲ ಅಪಚಾರವಿಲ್ಲ ಎಂದೆಂದು ನನ್ನ ಪ್ರೀತಿಗೆ. ಈ ಪ್ರೇಮ ಗಾನ ಅನುರಾಗದ ಯಾನ, ಈ ಪ್ರೇಮ ಗಾನ ಅನುರಾಗದ ಯಾನ. ಕೇಳೆ ಚಿನ್ನ ನನ್ನ ನಿನ್ನ, ಕೇಳೆ ಚಿನ್ನ ನನ್ನ ನಿನ್ನ ಈ ಜೀವನ. ಕೇಳೆ ಚಿನ್ನ ನನ್ನ ನಿನ್ನ ಈ ಜೀವನ. ನನ್ನಿದೆ ವೀಣೆ ಪ್ರಿಯನಿ ಬೀಡಿದೆ, ಒಲವಿನ ರಾಗ ಪ್ರಿಯನಾಡಿದೆ. ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ. ನೀ ತಂದೆಯ ಅಲ್ಲಿ ನೋಡು ದೇವ, ಆ ವೃಕ್ಷದಲ್ಲಿ ವಾಸ ಮಾಡುವ ಖಗಚಾರಿಗಳು, ಕಲ್ಲ ಮುಳ್ಳುಗಳ ಮೇಲೆ ಹರಿದಾಡುವ ಪಿಪ್ಪಿಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ಸ್ವಾಮಿ. ಸುಂದರಿ, ಕೈಲಾಸದಿನ ಕಗ್ಗಲುಗಳು ಒಂಬಣದ ಸೊಬಗನ್ನು ಧಿಕ್ಕರಿಸುತ್ತಿದೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಎಲ್ಲಿ ನೋಡು, ಮುಂಗುಸಿಯೊಡನೆ ಹಾವುಗಳು ಹೇಗೆ ಸರಸವಾಡುತ್ತಿರುವವು. ಅಲ್ಲಿ ನೋಡು, ಸಿಂಹವು ಮದ್ದಾನೆಯೊಡನೆ ಹೇಗೆ ನಲಿದಾಡುತ್ತಿರುವವು. ಹೌದು ದೇವ, ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಸಭವನ್ನು ಸರಿಗಮ ಪದನಿ ಎಂಬ ಸಪ್ತಸ್ವರಕ್ಕೆ ಮರಳಾಗಿ ನಿಂತಿರುವ ಜಿಂಕೆಯನ್ನು ಆ ಬೇರೊಂದು ಕೊಲ್ಲುತ್ತಿತ್ತೆ. ಅದಾವ ವೈಚಿತ್ರವು ನಾ ಕಾಣಿದೇವ. ಇದು ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದೂ ಕರೆಯುವರು. ದೇವ, ಹಾಗಾದ್ರೆ ಈ ಶಿವಮಾಧುರ್ಯವನ್ನು ನೋಡಿದ ಈ ರೋಹಿಣಿ ಎದ್ದನಿಲ್ಲವೇ ಸ್ವಾಮಿ? ಸರೋಜಮುಖಿ, ಶಿವಪೀಠವನ್ನು ನೋಡಿದಾಯಿತು. ಬಾ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ. ಹಾಗೆ ಆಗಲಿ ದೇವ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಈ ನನ್ನ ಪ್ರೇಮದ ಸುಮರಣಿ. ನನ್ವಲ್ಲವೇ ಓಡಿ ಬಾ, ನನ್ವಲ್ಲವೇ ಓಡಿ ಬಾ, ನನ್ವಲ್ಲವೇ ಓಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಈ ನನ್ನ ಪ್ರೇಮದ ಸುಮರಣಿ. ನನ್ವಲ್ಲವೇ ಓಡಿ ಬಾ, ನನ್ವಲ್ಲವೇ ಓಡಿ ಬಾ, ನನ್ವಲ್ಲವೇ ಓಡಿ ಬಾ. ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀ ನಗಲು ವನವು. ಈ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀ ನಗಲು ಬನವು. ಶೃಂಗಾರಿ ರಾಣಿ ನಿನ್ನ ಅಂದವನು ವರ್ಣಿಸಿ ಚೆನ್ನ. ಶೃಂಗಾರಿ ರಾಣಿ ನಿನ್ನ ಅಂದವನು ವರ್ಣಿಸಿ ಚೆನ್ನ. ನಿನ್ನಂದಕ್ಕೆ ಸೋತೆನು
ಸೋತೆ ನಾನು. ನಿನ್ನಂದಕ್ಕೆ ಸೋತೆನು ಸೋತೆ ನಾನು. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಈ ನನ್ನ ಪ್ರೇಮದ ಸುಮರಾಣಿ. ನನ್ವಲವೇ ಓಡಿ ಬಾ, ನನ್ವಲವೇ ಓಡಿ ಬಾ, ನನ್ವಲವೇ ಓಡಿ ಬಾ. ನಿನ್ನಂತರಂಗವ ನಾನೆಲ್ಲ ಬಲ್ಲೆನು, ನಿಜ ಏಳು ಪ್ರೇಯಸಿಯೇ ನಾನಿನಗೆ ಬೇಡವೇ. ನಿನ್ನಂತರಂಗವ ನಾನೆಲ್ಲ ಬಲ್ಲೆನು, ನಿಜ ಏಳು ದೇವಿಯೇ ನನ್ವಲವು ಬೇಡವೇ. ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ, ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ, ಆಲಂಗಿಸು ಪ್ರೀತಿಸು ಹೃದಯ ರಾಣಿ. ಆಲಂಗಿಸು ಪ್ರೀತಿಸು ಹೃದಯ ರಾಣಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಈ ನನ್ನ ಪ್ರೇಮದ ಸುಮರಾಣಿ. ನನ್ವಲವೇ ಓಡಿ ಬಾ, ನನ್ವಲವೇ ಓಡಿ ಬಾ, ನನ್ವಲವೇ ಓಡಿ ಬಾ.